ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಟಿ ವಿ ವಿಕ್ರಮ. ನಾನು ಮುಮ್ತಾಜ್ ಅಬ್ದುಲ್ ನೆಲ್ಲೆಡ್ಕ. ನೀವಿನ್ನೂ ಟಿ ವಿ ವಿಕ್ರಮವನ್ನು ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ದಯವಿಟ್ಟು ಈ ಕೂಡಲೇ ಟಿ ವಿ ವಿಕ್ರಮವನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮೆಲ್ಲ ವೀಡಿಯೋಸ್ಗಳನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಮಾತೃವತ್ ಪರದಾರೇಶೋ ಪರದ್ರವ್ಯೇಶೋ ಲೋಷ್ಠವತ್ ಆತ್ಮವತ್ ಸರ್ವಭೂತೇಶು ಯಹ ಪಶ್ಯತಿ ಸ ಪಂಡಿತಃ. ಈ ಶ್ಲೋಕದಲ್ಲಿ ಮಾತೃವತ್ ಪರದಾರೇಶು ಪರದ್ರವ್ಯೇಶು ಲೋಷ್ಠವತ್, ಇಲ್ಲಿ ಮಾತೃವತ್ ಅಂದರೆ ತಾಯಿಯ ಹಾಗೆ, ಪರದಾರೇಶು ಪರ ಅಂತ ಹೇಳಿದ್ರೆ ಬೇರೆ ಅನ್ನುವಂಥ ಅರ್ಥ ಬರುತ್ತೆ. ಹಾಗಾಗಿ ಪರದಾರೇಶು ಅಂತ ಹೇಳಿದ್ರೆ ಬೇರೆ ಹೆಣ್ಣು ಮಕ್ಕಳನ್ನು, ಪರದ್ರವ್ಯೇಶು ಬೇರೆ ವಸ್ತುಗಳನ್ನು, ಲೋಷ್ಠವತ್ ಮಣ್ಣಿನ ಹಾಗೆ. ಹಾಗಾಗಿ ಮಾತೃವತ್ ಪರದಾರೇಶು ಪರದ್ರವ್ಯೇಶು ಲೋಷ್ಠವತ್ ಅಂತ ಹೇಳಿದ್ರೆ ಎಲ್ಲ ಹೆಣ್ಣು ಮಕ್ಕಳನ್ನು ಅಥವಾ ಬೇರೆ ಹೆಣ್ಣು ಮಕ್ಕಳನ್ನು ಕೂಡ ಯಾರು ತಾಯಿಯ ಹಾಗೆ ಕಾಣ್ತಾರೋ, ಅದೇ ರೀತಿ ಎಲ್ಲ ವಸ್ತುಗಳನ್ನು ಅಥವಾ ದ್ರವ್ಯಗಳನ್ನು ಕೇವಲ ಮಣ್ಣು ಅಂತ ಭಾವಿಸ್ತಾರೋ. ಇನ್ನು ಆತ್ಮವತ್ ಸರ್ವಭೂತೇಶು ಯಹ ಪಶ್ಯತಿ ಸ ಪಂಡಿತಃ. ಇಲ್ಲಿ ಆತ್ಮವತ್ ಅಂದರೆ ತನ್ನಂತೆಯೇ ಸರ್ವ ಎಲ್ಲ ಭೂತೇಶು ಜೀವಿಗಳಲ್ಲೂ, ಯಹ ಪಶ್ಯತಿ ಈ ರೀತಿ ಯಾರಿರ್ತಾರೋ, ಸ ಪಂಡಿತ ಆತನೇ ಪಂಡಿತ ಅಥವಾ ಜ್ಞಾನಿ. ಹಾಗಾಗಿ ಆತ್ಮವತ್ ಸರ್ವಭೂತೇಶು ಯಹ ಪಶ್ಯತಿ ಸ ಪಂಡಿತ ಅಂದರೆ ಎಲ್ಲರನ್ನು ಕೂಡ ತನ್ನಂತೆ ಯಾರು ನೋಡ್ತಾರೋ ಅವರೇ ನಿಜವಾದ ಜ್ಞಾನಿ ಅಥವಾ ಅವರೇ ನಿಜವಾದ ಪಂಡಿತ ಅಂತ ಅರ್ಥ. ಈಗ ಪೂರ್ತಿ ಶ್ಲೋಕವನ್ನು ನೋಡ್ತಾ ಹೋದರೆ ಮಾತೃವತ್ ಪರದಾರೇಶು ಪರದ್ರವ್ಯೇಶು ಲೋಷ್ಠವತ್ ಆತ್ಮವತ್ ಸರ್ವಭೂತೇಶು ಯಹ ಪಶ್ಯತಿ ಸ ಪಂಡಿತ ಅಂದರೆ ಬೇರೆ ಹೆಣ್ಣು ಮಕ್ಕಳನ್ನು ಕೂಡ ಯಾರು ತಾಯಿಯ ಹಾಗೆ ನೋಡ್ತಾರೋ ಅದು ಎಲ್ಲ ದ್ರವ್ಯಗಳನ್ನು ಅಂದರೆ ಅದು ಮನೆ ಇರಬಹುದು, ದುಡ್ಡಾಗಿರಬಹುದು, ಅಧಿಕಾರ ಆಗಿರಬಹುದು, ಅಂತಸ್ತಾಗಿರಬಹುದು, ಇವೆಲ್ಲವನ್ನು ಕೂಡ ಮಣ್ಣಿನ ಹಾಗೆ ನೋಡ್ತಾರೆ. ಅಂದರೆ ಅದಕ್ಕೆ ಅಂಟಿಕೊಳ್ಳದೆ ಇರುವಂಥದ್ದು. ಇನ್ನು ಯಾರು ಎಲ್ಲ ಜೀವಿಗಳಲ್ಲೂ ಕೂಡ ತನ್ನನ್ನು ನೋಡ್ತಾರೋ, ಅಂದರೆ ಯಾರಿಗೂ ಹಿಂಸೆಯನ್ನು ಮಾಡದೆ, ದ್ರೋಹವನ್ನು ಮಾಡದೆ ಇದ್ದುಕೊಂಡು ಎಲ್ಲರೂ ಒಂದೇ, ಎಲ್ಲವೂ ಒಂದೇ, ನನ್ನ ಹಾಗೆ ಅಂತ ಯಾರು ಕಾಣ್ತಾರೋ ಅಂಥವರೇ ನಿಜವಾದ ಜ್ಞಾನಿ, ಅಂಥವರೇ ನಿಜವಾದ ಪಂಡಿತ ಅನ್ನುವಂಥದ್ದು ಈ ಶ್ಲೋಕದ ಅರ್ಥ. ನಿಮ್ಮ ಅನಿಸಿಕೆನು ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ. ಟಿವಿ ವಿಕ್ರಮ, ದೇಶ ನಿಮ್ಮ ಕೈಯಲ್ಲಿ. ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಾಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.